ಸುಶ್ರೇ, ನಾವು ಬೆಳಗ್ಗೆಯಿಂದ ನೋಡ್ತಾ ಇದ್ದೀವಿ, ದೊಡ್ಡಬಳ್ಳಾಪುರದಲ್ಲಿ BJP ಅಭ್ಯರ್ಥಿ ಧೀರಜ್ ಮುನಿರಾಜ್ ಅವರು ಕ್ಯಾಂಪೇನ್ ಮಾಡ್ತಿದ್ದಾರೆ. ಈಗ ಊಟ ಟೈಮ್ ಮೀರೋಗಿದೆ, ಆಲ್ಮೋಸ್ಟ್ 3:15 ಆಗಿದೆ. ಈಗ ಊಟ ಮಾಡ್ತಿದ್ದಾರೆ, ಕ್ಯಾಂಪೇನಲ್ಲಿ ತುಂಬ ಬ್ಯುಸಿ ಆಗಿದ್ದರು. ಆ ನಡುವೆ ಕೂಡ ಊಟಕ್ಕೆ ಕೆಲವು ಟೈಮ್ ಕೊಟ್ಟಿಗೆ ಊಟ ಮಾಡ್ತಿದ್ದಾರೆ. ಸೊ ಮುದ್ದೆ ಊಟ ಮಾಡ್ತಿದ್ದಾರೆ. ಸೊ ಹೀಗಿದೆ, ಲೇಟ್ ಆಗೋದು ಊಟಕ್ಕೆ, ಸ್ವಲ್ಪ ತಡ ಆಯಿತು ಸರ್. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದು ಒಂದು ಸ್ವಲ್ಪ ಲೇಟ್ ಆಯ್ತು. ಇವತ್ತು ಹ್ಯಾಂಡಿಕ್ಯಾಪ್ಡು ಮತ್ತು ಸೀನಿಯರ್ ಸಿಟಿಸನ್ಸ್ ವೋಟಿಂಗ್ ಇತ್ತಲ್ವಾ, ಅದನ್ನು ಶುರು ಮಾಡಿಸಿ ಬಂದಿದ್ದಕ್ಕೆ ಸ್ವಲ್ಪ ತಡ ಆಯಿತು. ಇಲ್ಲ, ದಿನ ಇನ್ನೊಂದು ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡ್ತೀವಿ, 8 ಗಂಟೆಗೆ ಸ್ಟಾರ್ಟ್ ಮಾಡಿದಂತೆ. ಇಲ್ಲ, ಟೈಮ್ ಮುಗಿಸ್ಬಿಡ್ತೀವಿ. ಇವತ್ತೇ ಲೇಟ್ ಆಯಿತು, ಇವತ್ತು ಒಂದು ಅವರ್ ತಡ ಆಯಿತು ನಮ್ಮದು. ಏನು ಊಟ ನಿಮ್ದು? ಮಾಮೂಲಿ ಮುದ್ದೆ ಇರುತ್ತಾ? ದಿನ ಮುದ್ದೆನೇ ಸರ್. ಮುದ್ದೆ ಪಾಯಸ ಮುದ್ದೆ ಇರಬೇಕು, ಮುದ್ದೆ ಪಾಯಸ. ಬಿಸಿ ನಾನು ಸ್ವಾಮಿ, ರೇಷ್ಮೆ ಮಂಡಳಿ ಅಧ್ಯಕ್ಷರು. ನಮಗೆ ನಮ್ಮ ಹೋಬಳಿನೇ ಇದು, ಧೀರಜ್ ಮುನಿರಾಜ್ ಅವರು ಅವ ಅಲ್ಲ, ಅವರ ಒಂದು ಭಾರತೀಯ ಜನತಾ ಪಾರ್ಟಿ ಗುರುತಿಸಿ ಕೊಟ್ಟಿರ್ತಕ್ಕಂಥ ಏನು ನಮ್ಮ ಪಕ್ಷದ ಹಿರಿಯರು ಪಕ್ಷ ಕೊಟ್ಟಿದೆ, ಅದಕ್ಕೆಲ್ಲ ನಾವು ಹಿಂದೆ ಪಕ್ಷ ಬೆಳೆಸೋದಕ್ಕೆ ಪಕ್ಷ ಇದು ಮಾಡೋದಕ್ಕೆ ಇವತ್ತಿನ ದಿವಸ ನಮ್ಮ ತಾಲೂಕು ಭಾಳ ಅವರು 3-4 ವರ್ಷದಿಂದ ಸೇವೆ ಮಾಡಿರ್ತಕ್ಕಂಥದ್ದು, ಜನಗಳ ಜೊತೆ ಸ್ಪಂದಿಸಿರ್ತಕ್ಕಂಥದ್ದು. ಅವರು ರೈತರ ಮಗನೇ, ಅವ್ರ ತಂದೆ ಭಾಳ ದೊಡ್ಡ ರೈತರು, ಬಾಣಸ್ವಾಡಿಯಲ್ಲಿ ಅವ್ರು ದೊಡ್ಡ ರೈತರು ಅವರು. ಹಾಗಾಗಿ ರೈತರ ಮಕ್ಕಳೇ, ಅವರೇನು ಅದಕ್ಕೆಲ್ಲ ಅವರೇನು MS ಮಾಡಿ ಓದಿ ಅಮೇರಿಕದಲ್ಲಿ ಇವತ್ತು ನಮ್ಮ ತಾಲೂಕಿಗೆ ಜನಕ್ಕೆ ಸೇವೆ ಮಾಡಬೇಕಂತ 3-4 ವರ್ಷದಿಂದ ನಮ್ಮ ಜೊತೆಯಲ್ಲೇ ಒಡನಾಟ ಇಟ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಧೀರಜ್ ಅವರಿಗೆ ಮನೆ ಮಗ ಆಗಿದ್ದಾರೆ, ಮನೆ ಮನೆಯವನು ಮಗ ಆಗಿದ್ದಾರೆ ಧೀರಜ್ ಅವರು. ಅವ್ರಿಗೆಲ್ಲರೂ ಗೊತ್ತು, ಅವ್ರ ಮನೆಯವರು ಎಲ್ಲರಿಗೂ ಗೊತ್ತು. ಅವರು ಎಲ್ಲ ತಾಲೂಕನ್ನು ಎಲ್ಲರ ಮನೆಯೂ ಭೇಟಿ ಮಾಡಿ 3-4 ವರ್ಷದಿಂದ ಒಂದು ವಿಶ್ವಾಸ ಬೆಳೆಸಿದ್ದಾರೆ. ಆ ವಿಶ್ವಾಸದ ಮೇಲೆ ಇವತ್ತು ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಮತ ಕೊಟ್ಟೆ ಕೊಡ್ತಾರೆ. ನಾವು ಅಭ್ಯರ್ಥಿನ ಗೆದ್ದೆಗೆರಿತಾರೆ ಧೀರಜ್ ಮುನಿರಾಜರು, ವಿಧಾನಸೌಧಕ್ಕೆ ಓದೇ ಹೋಗ್ತಾರೆ, ಯಾವುದೇ ಅನುಮಾನ ಇಲ್ಲ. ಇದನ್ನು ನೀವು ಸರ್, ನಮಗೆ ಕುತೂಹಲ ಅನಿಸಿದ್ದು, ಇಷ್ಟೊಂದು ಬಿಸಿಲು, ಇಷ್ಟೊಂದು ಓಡಾಟ ಎಲ್ಲ ಆಗ್ತಾ ಇದೆ, ಆರಾಮಾಗಿ ವಿದೇಶದಲ್ಲಿ ಇದ್ದು ಆರಾಮಾಗಿರ್ಬೋದಾಗಿತ್ತು. ಸೊ ನಿಮಗೆ ಅನಿಸುತ್ತಾ ಈ ಥರ ಆಗುತ್ತೆ ಮುಂದೆ ಅಂದ್ಬಿಟ್ಟು? 100ಕ್ಕೆ 100 ಸರ್. ನನಗೆ ನನ್ನ ಆಂಬಿಷನ್ ಇದು, ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ಬೇಗ ಒಂದು ಅವಕಾಶ ಸಿಕ್ತು ಅನ್ನೋದು ಖುಷಿ. ವಿದೇಶದಲ್ಲಿ ಇರೋಕ್ಕಾಗಲ್ಲ ಅಂತಾನೆ ಅಲ್ಲಿಂದ ಓಡ್ ಬಂದಿತ್ತು ಸರ್. ಹಾಗಾಗಿ ವಿದೇಶದಲ್ಲಿ ಇರಬೇಕು ಅನ್ನೋ ವ್ಯಾಮೋಹ ಏನಿಲ್ಲ, ಓದಬೇಕು, ತಿಳುವಳಿಕೆ ಪಡ್ಕೋಬೇಕು. ನೋಡಬೇಕು, ಅಶೋಕ್ ಅವರು ಬಂದಿದ್ರು, ಸೀಟ್ ರವಿ ಅವರು ಬಂದಿದ್ರು, ನನ್ನ ತಮ್ಮ ಧೀರಜ್ ನಂತರನೇ ಇದ್ದಾನೆ, ನಂತರ ಕುಳಗಿದ್ದಾನೆ, ನಂತರ ಗಡ ಬಿಟ್ಟಿದ್ದಾನೆ, ಎಲ್ಲ ಹೇಳ್ತಿದ್ರು ಜೋರಾಗಿ, ನನ್ನ ತಮ್ಮನ ವೋಟ್ ಹಾಕಿ ಅಂತ ಕೇಳ್ತಿದ್ರು. ಹೆಂಗೆ ಸೀಟ್ ರವಿ ಅವ್ರ ಬಗ್ಗೆ ಹೇಳೋದ್ರೆ ನೀವು? ಸರ್, ಪಕ್ಷದ ಚೌಕಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಅಶೋಕ್ ಸಾಹೇಬ್ರಾಗ್ಬೋದು, ನಮ್ಮ ಸಿಟಿ ರವಿ ಅಣ್ಣವರಾಗ್ಬೋದು, ಸಿಟಿ ರವಿ ಅಣ್ಣವರು ನಮ್ಮ ಕೆಲಸಕ್ಕೆ ಮೆಚ್ಚುಗೆ ಪಟ್ಟು ನಮಗೆ ಸಂಪೂರ್ಣ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ನಮ್ಮ ಅಣ್ಣನ ಸ್ಥಾನದಲ್ಲಿ ನಿಂತು ಅವ್ರು ನಮ್ಗೆ ಇವತ್ತು ತುಂಬ ಪ್ರೋತ್ಸಾಹ ಬೆಂಬಲ ಕೊಟ್ಟಿರೋದಕ್ಕೆ ಇವತ್ತು ನಾವು ಇಷ್ಟು ಕೆಲಸ ಮಾಡೋಕ್ಕಾಗ್ತಾ ಇರೋವಂಥದ್ದು. ಹಾಗೆ ನಮ್ಮ ಅಶೋಕ್ ಸಾಹೇಬರು ಇವತ್ತು ರಾಜಕೀಯವಾಗಿ ಇಲ್ಲಿ ನಾನು ಏನಾದರೂ ಸಾಧನೆ ಮಾಡಬೇಕು ಅಂದರೆ ಅದಕ್ಕೆ ಕಾರಣ ಅವರು. ಮೊದಲು ಅವರೇ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಂಥವರು, ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ ಯಾವಾಗ್ಲೂ ಅಷ್ಟೇ. ಅವರು ಪ್ರತಿ ಸತಿ ದೊಡ್ಡಬಳ್ಳಾಪುರ ತಲುಪಿ ಬಂದರೆ ನಮ್ಮ ಮನೇಲೇ ಊಟ ಬಂದು ನಮಗೂ ಪ್ರೋತ್ಸಾಹ ಕೊಟ್ಟು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅಧಿಕಾರಿಗಳಿಗೆಲ್ಲ ಹೇಳಿ ರೈತರ ಸಮಸ್ಯೆಗಳಿಗೆ ಕಷ್ಟಗಳಿಗೆ ಪರಿಹಾರ ಮಾಡೋಕ್ಕೆ ನಮಗೆ ಸಹಕಾರ ಕೊಟ್ಟಿದ್ದಾರೆ ಸರ್. ಎಸ್ ಸರ್, ಅದೇ ರೀತಿ ನಾಮಿನೇಷನ್ ಡೇ ಶೋಭಾ ಮೇಡಮ್ ಅವ್ರು ಬಂದಿದ್ದರು, ಅದಾದಮೇಲೆ ರೋಡ್ ಶೋ ಮಾಡಿದ್ರಿ, CM ಅವರು ಸ್ವತಃ CM ಬೊಮ್ಮಾಯಿ ಬಂದಿದ್ದರು, ಸುಧಾಕರ್ ಅವ್ರು ಬಂದಿದ್ದರು, ಯಲಂಕ MLA ವಿಷ್ಣುಧರ್ ಬಂದಿದ್ದರು. ಅಂದರೆ ಎಲ್ಲ ಸುತ್ತಮುತ್ತ ಇರತಕ್ಕಂಥ ಲೀಡರ್ಸು, BJP ಹಿರಿಯ ನಾಯಕರೆಲ್ಲರೂ ಕೂಡ ನಿಮಗೆ ಯುವ ನಾಯಕನಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಗೆದ್ದೇ ಗೆಲ್ತೀನಿ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಗೆಲ್ಲಿಸಿ ದೊಡ್ಡಬಳ್ಳಾಪುರದ ದೊಡ್ಡ ಮನಸ್ಸಿನ ಜನಗಳು ಚಿಕ್ಕ ವಯಸ್ಸಿನ ಧೀರಜ್ ಮುನಿರಾಜನ ಗೆಲ್ಲಿಸಿ ಅಂತ CM ಕೂಡ ಮನವಿ ಮಾಡಿದ್ರು. ಸರ್, ಈಗ ಅವರೆಲ್ಲರೂ ನಮ್ಮನ್ನು ಗೆಲ್ಸೋಕ್ಕೆ ನಮಗೋಸ್ಕರ ಅವ್ರು ಬರ್ತಾಯಿದ್ದಾರೆ, ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮನ್ನು ಗೆಲ್ಸೋಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡೋಕ್ಕೆ ಇವತ್ತು ಮುಖ್ಯಮಂತ್ರಿಗಳಾದಿಂದ ಹಿಡಿದು ಶೋಭಾ ಕರಂದ್ಲಾಜ್ಲಿ ಮೇಡಮ್ ರಾಜ್ಯ ಚುನಾವಣಾ ಉಸ್ತುವಾರಿಗಳಿಂದ ಹಿಡಿದು CT ರವಿ ಅಣ್ಣವರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಿಂದ ಹಿಡಿದು ಪ್ರತಿಯೊಬ್ಬರು ಬಂದಿದ್ದಾರೆ ಅಂದರೆ ಅದು ನಮ್ಮ ಸೌಭಾಗ್ಯ. ಪಕ್ಷದ ಋಣ ನಮ್ಮ ಮೇಲಿದೆ, ಪಕ್ಷ ನಮಗೆ ಇಷ್ಟೆಲ್ಲ ಕೊಟ್ಟಿದೆ, ನಾವು ಶೂನ್ಯ
ಪಕ್ಷ ನಮ್ಮನ್ನು ತಗೊಂಡೋಗಿ 10 ಕೋಟಿ ಪಕ್ಕದಲ್ಲಿಟ್ಟು 100 ಕೋಟಿ ಮಾಡಿಬಿಟ್ಟಿದೆ ಇವತ್ತು. ಸೊ ಏನೇ ಇದ್ದರೂ ನಾವು ಏನೇ ಆಗಿದ್ರೂ ಅದಕ್ಕೆ ಪಕ್ಷ ಕಾರಣ. ಈಗ ಜನ ಆಶೀರ್ವಾದ ಮಾಡೋಕ್ಕೆ ಪಕ್ಷ ಆಶೀರ್ವಾದ ಮಾಡಿ ಟಿಕೆಟ್ ಕೊಟ್ಟಿದೆ, ಇನ್ನು ಮುಂದಕ್ಕೆ ಜನ ಆಶೀರ್ವಾದ ಮಾಡಿ ಅಧಿಕಾರ ಕೊಡಬೇಕು. ಖಂಡಿತವಾಗ್ಲೂ ಜನ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ, ಅಚಲ ನಂಬಿಕೆ ಇದೆ. ಇವನ್ ನಮ್ಮೆಲ್ಲ ಹಿರಿಯ ನಾಯಕರು, ಇವರೆಲ್ಲ ಸಾಮಾನ್ಯದವರಲ್ಲ ಸರ್, ಒಬ್ಬೊಬ್ಬರು 20-30 ಎಲೆಕ್ಷನ್ ಮಾಡಿರೋಂಥವ್ರು, ಇಂಥ 6 ಎಲೆಕ್ಷನ್ ನಡೆಸಿರೋಂಥವ್ರು. ಇವಾಗ ನಮ್ಮ ಲಕ್ಷ್ಮೀ ಅಣ್ಣವರು PLD ಬ್ಯಾಂಕ್ ಅಧ್ಯಕ್ಷರು, ನಮ್ಮ ರಂಗರಾಜ್ ಅಣ್ಣವರು 1983 40 ವರ್ಷದಿಂದ ಕಾಂಗ್ರೆಸ್ಸಲ್ಲಿದ್ದಂಥವ್ರು, APMC ಅಧ್ಯಕ್ಷರಾಗಿದ್ದಂಥವ್ರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಂಥವ್ರು, ಎಲ್ಲ ಹಂತವನ್ನು ದಾಟ್ಕೊಂಬಂದು ಇವತ್ತು ಅವರ ಅನುಭವವನ್ನು ನಮಗೆ ದಾರಿ ಎಳಿತಾ ಇದ್ದಾರೆ. ಇಂಥ ಹಿರಿಯರಿಗೆ, ಪಕ್ಷಕ್ಕೆ, ನಮ್ಮ ಮುಖಂಡರಿಗೆ ನಾವು ಚಿರಋಣಿಯಾಗಿರಬೇಕು, ನಾವು ಆ ರೀತಿ ನಡ್ಕೊಬೇಕು ಅನ್ನೋದು ನನ್ನ ಉದ್ದೇಶ ಇದೆ. ಹಾಗಾಗಿ ಇದರೊಟ್ಟಿಗೆ ನಮ್ಮ ತಾಲೂಕಿನ ಜನತೆ ಆಶೀರ್ವಾದ ತಗೊಂಡು ನಾವು ಖಂಡಿತವಾಗ್ಲೂ ಹಾಗೆ ಆಗ್ತೀವಿ ಅನ್ನೋ ವಿಶ್ವಾಸ ಇದೆ. ಆದಾಗ ಅವರ ಋಣವನ್ನು ಸಹ ತೀರಿಸುವಂಥ ಒಂದು ಜವಾಬ್ದಾರಿ ನಮ್ಮಲ್ಲಿದೆ. ಎಸ್ ಸರ್, ಊಟ ಮುಂದುವರಿಸೋಣ. ಊಟ ಆದಮೇಲೆ ಮತ್ತಷ್ಟು ಹಳ್ಳಿಗಳಿಗೆ ಕ್ಯಾಂಪೇನ್ ಮಾಡೋದಿದೆ, ಅದಾದ ನಂತರ ತಾಲೂಕಿನ ಜನತೆ ಧೀರಜ್ ಅವ್ರಿಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಕಾರಣ ಏನಂದರೆ, ಧೀರಜ್ ಮುನಿರಾಜ್ ಅವರು ವಿದ್ಯಾವಂತ, ಬುದ್ಧಿವಂತ, ಹಣವಂತ, ದಾನವಂತ, ರೂಪವಂತ, ಸಹಾಯ ಮಾಡ್ತಾರೆ ಅನ್ನೋ ಮನೋಭಾವ ಇರೋವಂಥ ಧೀರಜ್ ಅವರು 100%. ಧೀರಜ್ ಮುನಿರಾಜ್ ಅವರು ಗೆದ್ದೆಗೆಲಿತಾರೆ. ಅವ್ರ ಸೇವೆ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಿರಂತರವಾಗಿ ನಡೀತದೆ. ಕೊಟ್ಟ ಮಾತು ತಪ್ಪದಂಗೆ ಅವ್ರು ನಡ್ಕೊಂಡು ಹೋಗ್ತಾರೆ. ಅಕಸ್ಮಾತ್ ಸಣ್ಣ ಪುಟ್ಟ ಏನೋ ಇದ್ದಾಗ ನಾವುಗಳೆಲ್ಲ ಜೊತೆಲಿರ್ತೀವಿ. ಗಾಡಿ ಏನೋ ಸ್ವಲ್ಪ ಸ್ಟೇರಿಂಗ್ ಹೇಳಿದ್ರೆ, ಸೈಡ್ಗೆ ಹೇಳಿದ್ರೆ ನಾವು ಕರೆಕ್ಟಾಗಿ ಗಾಡಿ ಓಡಿಸ್ತೀವಿ. ಆ ನಂಬಿಕೆ ನಮಗಂತೂ ನಮಗಂತೂ ಆ ನಂಬಿಕೆ ಇದೆ, ಖಂಡಿತ ಇದೆ. ಥ್ಯಾಂಕ್ ಯು.